ಉಪಯುಕ್ತ. ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ್ತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ. ಪದ್ಯ ಒಂದು, ಹೊಸ ಹಾಡು. ಹಾಡು ಪ್ರಕೃತಿಯ ಅವಿಭಾಜ್ಯ ಅಂಗ. ಪ್ರಕೃತಿಯ ಕಣಕಣದಲ್ಲೂ ಹಾಡು ತುಂಬಿದೆ. ಇದು ಭಾವನೆಗಳ ಅಭಿವ್ಯಕ್ತಿಗೆ ಸುಂದರ ಮಾಧ್ಯಮ, ಅಲ್ಲದೆ ಜೀವನಕ್ಕೆ ಸ್ಫೂರ್ತಿ. ಇದಕ್ಕೆ ಯಾವುದೇ ಸೀಮಿತತೆ ಇಲ್ಲ. ಜಾತಿ, ಕುಲ, ಧರ್ಮ, ಲೋಕ, ಯುಗ ಇವನ್ನೆಲ್ಲ ಮೀರಿ ನಿಲ್ಲುವಂಥದ್ದು. ಯುದ್ಧ ಕ್ರಾಂತಿಯ ಸಂದರ್ಭದಲ್ಲಿ ಹೋರಾಟಕ್ಕೆ ಹಾಡು ಸ್ಫೂರ್ತಿಯಾಗಿ ನಿಂತ ಎಷ್ಟೋ ಉದಾಹರಣೆಗಳನ್ನು ಇತಿಹಾಸದಲ್ಲಿ ಕಾಣುತ್ತೇವೆ. ಬದುಕನ್ನು ನಿತ್ಯ ನೂತನವಾಗಿಸುವ, ಹೊಸ ಚೈತನ್ಯ ಮೂಡಿಸುವ, ಶಕ್ತಿ ತುಂಬುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿ ಈ ಹಾಡಿಗೆ ಇದೆ. ಪ್ರಸ್ತುತ ಹೊಸ ಹಾಡು ಪದ್ಯವನ್ನು ಕಯ್ಯಾರ ಕಿಂಗಣ್ಣ ರೈ ಬರೆದಿರುವಂತಹ ಶತಮಾನದ ಗಾನ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಆಡಬೇಕು. ನಮ್ಮನ್ನು ಬಿಗಿದಿರುವ ಜಾತಿ, ಕುಲ, ಮತ ಧರ್ಮ ಎಂಬ ಪಾಶಗಳನ್ನು ಕತ್ತರಿಸಿ ಉತ್ಸಾಹದಿಂದ ಹಾಡಬೇಕು. ಸಮಾನತ ಭಾವವು ಯುಗ ಯುಗಗಳಲ್ಲಿ ಜಗತ್ತಿನ ಮೂಲೆ ಮೂಲೆಯನ್ನು ತಲುಪಬೇಕು. ಆ ಹೊಸ ಹಾಡನ್ನು ಉನ್ನತ ಶಿಖರದ ತುದಿಯಲ್ಲಿ ನಿಂತು ಹಾಡಿದಾಗ ಅದರ ನುಡಿಗುಂಡುಗಳು ದಶ ದಿಕ್ಕಿಗೂ ಸಿಡಿದು ಜನರಲ್ಲಿ ತುಂಬಿರುವ ಭಯವನ್ನು ಓಡಿಸಬೇಕು. ಗಂಡೆದೆಯ ಗರ್ಜನೆಗೆ ನಮ್ಮ ದೇಶದ ಕೋಟ್ಯಾಂತರ ಜನರು ದನಿಗೂಡಿಸಬೇಕು. ಆ ಒಕ್ಕರಲಿನ ಏಕತಾಭಾವದ ಪ್ರತಿಧ್ವನಿಯು ಭೂಮಿ ಆಕಾಶವನ್ನು ಆವರಿಸಬೇಕು. ಜಡತ್ವದಿಂದ ಕೂಡಿರುವ ಜನರು ಎಚ್ಚೆತ್ತು ಅಂಧಕಾರದ ಕತ್ತಲೆಯನ್ನು ಆವರಿಸಲ್ಪಟ್ಟಿರುವ ಬಾನು ಭೂಮಿಯನ್ನು ಬೆಳಗಬೇಕು. ಪ್ರತಿಯೊಬ್ಬರ ನಡೆ ನುಡಿಯಲ್ಲಿ ಕ್ರಾಂತಿಯ ಕಿಡಿ ಕೆರಳಬೇಕು. ಜಯವನ್ನು ಹೊಂದಿದ ಮಾತೆಯೇ, ನೀನು ಹೆದರದೆ ಧೈರ್ಯದಿಂದ ತಲೆ ಎತ್ತಿ ನೋಡು. ಹಿಂದಿನ ಪಾಡು ಹಿಂದೆಯೇ ಮುಗಿಯಿತು, ಇದೇ ಮೊದಲು. ಇದಕ್ಕಿಂತ ಮುಂಚೆ ಇಂತಹ ಹಾಡು ಇರಲಿಲ್ಲ, ಆದ್ದರಿಂದ ಇಂದು ಇದೇ ಹೊಸ ಹಾಡು ಎಂದು ಹೇಳುತ್ತಾ ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿದೆ. ಇಂತಹ ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಅದು ನಿತ್ಯ ನೂತನವಾಗಿರಬೇಕೆಂಬುದು ಈ ಪದ್ಯದ ಆಶಯವಾಗಿದೆ. ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ನಾವು ಹಾಡುವಂತಹ ಹಾಡು ಹೊಸ ಭಾವನೆ, ಹೊಸ ಬದುಕು, ಹೊಸ ಶಕ್ತಿಯನ್ನು ನೀಡುವಂತಹ ಹಾಡಾಗಬೇಕು. ಹಾಡಿದಂತಹ ಹಾಡಿನ ತೀವ್ರತೆ, ತೀವ್ರ ರೀತಿಯ ಗಹನವಾದ ಭಾವನೆಗಳು ಹರಡುವಂತೆ ವೀರ ಧ್ವನಿಯಾಗಿರಬೇಕು ಎಂದು ಪದ್ಯಭಾಗದಲ್ಲಿ ಕವಿ ತಿಳಿಸಿದ್ದಾರೆ. ಹೊಸ ಭಾವನೆ, ಹೊಸ ಬದುಕು, ಹೊಸ ಶಕ್ತಿಯನ್ನು ನೀಡುವಂತಹ ಹಾಡು ಹಾಡಬೇಕು. ಅದು ತೀವ್ರತರವಾದ ಭಾವನೆಗಳ ತೆರೆಗಳನ್ನು ಉಕ್ಕಿಸಬೇಕು, ಶಕ್ತಿಯುತವಾದ ದನಿ ಎತ್ತರಕ್ಕೇರಬೇಕು ಎಂದು ಕವಿ ಇಲ್ಲಿ ಆಶಿಸುತ್ತಾರೆ. ನಾವು ಹಾಡುವ ಹಾಡು ಜನರಲ್ಲಿ ಭಾವನೆಗಳನ್ನು ಕೆರಳಿಸುವಂತಿರಬೇಕು ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಜಾತಿ, ಕುಲ, ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕಲೋಕಾಂತದಲ್ಲಿ
ಆ ಹಾಡು ಗುಡುಗಬೇಕು. ನಾವು ಹಾಡುವ ಹಾಡಿನ ಪರಿಣಾಮ ಹೇಗಿರಬೇಕು ಎಂಬುದನ್ನು ಕವಿ ಇಲ್ಲಿ ತಿಳಿಸಿದ್ದಾರೆ. ನಾವು ಹಾಡುವ ಹಾಡು ಜಾತಿ, ಕುಲ, ಮತ, ಧರ್ಮ ಎಂಬ ಬಂಧನಗಳನ್ನು ಕಡಿದು ಕಿತ್ತೆಸೆಯಬೇಕು. ಆಗ ಮಾತ್ರ ಉತ್ತಮ ಸಮಾಜಕ್ಕೆ ನಾಂದಿಯಾಗುತ್ತದೆ. ಎದೆ ಹಿಗ್ಗಿ ಹಾಡುವಂತಹ ನಮ್ಮ ಹಾಡು ತಲುಪಬೇಕಾದಂತಹ ಗಡಿಯನ್ನು ಕವಿ ಈ ಸಾಲುಗಳಲ್ಲಿ ತಿಳಿಸಿದ್ದಾರೆ. ಹಾಡು ಸಾವಿರ ವರುಷಗಳನ್ನು, ಸಾವಿರಾರು ವರ್ಷಗಳನ್ನು ಮೀರಿ ವಿಶಾಲ ವಿಶ್ವವನ್ನು ದಾಟಿ ಮೊಳಗುವಂತಾಗಬೇಕು ಎಂದು ಕವಿ ಬಯಸಿದ್ದಾರೆ. ಹಾಡು ಶಾಶ್ವತವು, ವಿಶ್ವವ್ಯಾಪಿಯೂ ಆಗಬೇಕೆಂಬುದು ಕವಿಯ ಆಶಯದಲ್ಲಿ ಕಾಣಬಹುದಾಗಿದೆ. ಗಂಡೆದೆಯ ಗರ್ಜನೆಗೆ 33 ಕೋಟಿ ಕಲಕಂಠ ಬೆರೆಸಬೇಕು. ಭೂಮ್ಯಂತರಾಳದಲ್ಲಿ ನಭಚಕ್ರ ಗೋಳದಲ್ಲಿ ಮಾರ್ದನಿಗಳೇಳಬೇಕು. ನಾವು ಹಾಡುವಂತಹ ಹಾಡಿನ ಧ್ವನಿ ಗಂಡೆದೆಯ ಗರ್ಜನೆಯಾಗಿರಬೇಕು. ಈ ಗಂಡೆದೆಯ ಗರ್ಜನೆಗೆ ನಮ್ಮ ದೇಶದ ಕೋಟ್ಯಾಂತರ ಜನರು ದನಿಗೂಡಿಸಬೇಕು. ಆ ಒಕ್ಕೊರಲಿನ ಏಕತಾ ಭಾವದ ಒಂದೇ ಎನ್ನುವಂತಹ ಭಾವನೆಯ ಪ್ರತಿಧ್ವನಿಯು ಭೂಮಿ ಆಕಾಶವನ್ನು ಆವರಿಸಬೇಕು ಎನ್ನುವಂತಹದ್ದು ಈ ಪದ್ಯ ಭಾಗದ ಅರ್ಥವಾಗಿದೆ. ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನುಭುವಿ ಬೆಳಗಬೇಕು. ನಡೆ ನುಡಿಗಳೆಡೆಯಲ್ಲಿ ಪದ ತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಈ ಪದ್ಯಭಾಗದಲ್ಲಿ ಕವಿ ಹಾಡುವಂತಹ ಹೊಸ ಹಾಡಿನ ಪ್ರಭಾವ ಯಾವ ರೀತಿ ಇರಬೇಕೆಂದು ಈ ಸಾಲುಗಳಲ್ಲಿ ತಿಳಿಸಿದ್ದಾರೆ. ಕೆಲಸವಿಲ್ಲದೆ ಸೋಮಾರಿತನದಿಂದ ನಿದ್ದೆ ಮಾಡುತ್ತಿದ್ದವರನ್ನು ಕೂಡ ಈ ಹಾಡು ಸಿಡಿದು ಏಳುವಂತೆ ಮಾಡಬೇಕು. ಹಾಗೆ ಎದ್ದ ವೀರರ ಅಟ್ಟಹಾಸ ಆಕಾಶ ಭೂಮಿಗಳಲ್ಲಿ ಕಾಣುವಂತಾಗಬೇಕು ಎಂದು ಕವಿಯು ಬಯಸುತ್ತಾರೆ. ಹಾಡು ಆಲಸ್ಯವನ್ನು ತೊಡೆಯಬೇಕು, ಉತ್ಸಾಹವನ್ನು ಉಕ್ಕಿಸಬೇಕು, ಕ್ರಾಂತಿಯ ಕಿಡಿಯನ್ನು ಹೊತ್ತಿಸುವಂತಹ ಹಾಡು ಇದಾಗಬೇಕು. ಕ್ರಾಂತಿ ಅಥವಾ ಬದಲಾವಣೆ ಎನ್ನುವುದು ಆಚಾರ ವಿಚಾರಗಳಲ್ಲಿ, ನಡೆಯುವಿಕೆಯಲ್ಲೂ ಕಾಣುವಂತಾಗಬೇಕು ಎನ್ನುವ ಅಭಿಪ್ರಾಯ ಕವಿಯದಾಗಿದೆ. ಹಾಡು ಕ್ರಾಂತಿಯ ಕಿಡಿಯನ್ನು ಹೊತ್ತಿಸಬೇಕು, ಸಂಪೂರ್ಣ ಬದಲಾವಣೆಯನ್ನು ತರಬೇಕು ಎಂಬುದು ಕವಿಯ ಈ ಪದ್ಯ ಭಾಗದ ಆಶಯವಾಗಿದೆ. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು. ಇದೋ ಮೊದಲು, ಮುನ್ನಿಲ್ಲ, ಮುಗಿದು ದಂದಿನ ಪಾಡು, ಹೊಸ ತಿಂದು ಹೊಸತು ಹಾಡು. ಈ ಪದ್ಯ ಭಾಗದಲ್ಲಿ ಕವಿಯು ತಾಯಿಗೆ ಅಂದರೆ ಭಾರತ ಮಾತೆಗೆ ಈ ಬಗೆಯಲ್ಲಿ ಭರವಸೆಯ ನುಡಿಗಳನ್ನು ಹೇಳಿದ್ದಾರೆ. ಹಿಂದಿನ ಸ್ಥಿತಿ ಈಗ ಇಲ್ಲ ತಾಯೇ, ಅದು ಕಳೆದು ಹೋಗಿದೆ, ಈಗ ಹೊಸದು ಆರಂಭವಾಗಿದೆ. ಈ ಹೊಸ ಹಾಡನ್ನು ನೀನು ಆಲಿಸು, ಭರವಸೆ ಇರಿಸಿಕೋ, ನಿನಗೆ ಜಯವಾಗಲಿ ಎಂಬ ನಂಬಿಸುವ ನುಡಿಗಳನ್ನು ಆಡಿದ್ದಾರೆ. ಹಳೆಯದು ಕಳೆಯಿತು, ಹೊಸತು ಬಂದಿದೆ, ಅದು ಭರವಸೆಯ ಬೆಳಕನ್ನು ತರುತ್ತದೆ ಎನ್ನುವ ಆಶಯವನ್ನು ಇಲ್ಲಿ ಕವಿ ವ್ಯಕ್ತಪಡಿಸಿದ್ದಾರೆ.